ಹಾಯ್ ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಹೇಮಂತ್ ಅಭಿ. ನಮ್ಮ ಇಡೀ ಜಗತ್ತಲ್ಲಿ ಎಷ್ಟು ಜನ ಟ್ಯಾಲೆಂಟ್ಸ್ಗಳಿರ್ತಾರೆ ಅಂತ ಹೇಳಿದ್ರೆ ನಾವು ನಿಜವಾಗ್ಲೂ ಕೂಡ ಊಹಿಸ್ಕೊಳ್ಳೋಕ್ಕೂ ಕೂಡ ಅಸಾಧ್ಯ. ಯಾಕೆ ಹೇಳ್ತಿದ್ದೀನಿ ಮಾತನ್ನ ಅಂತ ಹೇಳಿದ್ರೆ, ನಾವು ಟಿ ವಿಯಲ್ಲಾಗಿರ್ಬೋದು ಅಥವಾ ಸಿನಿಮಾದಲ್ಲಾಗಿರ್ಬೋದು ನೋಡಿದಂಥ ಒಂದು ಕಲಾವಿದ್ರನ್ನೇ ನಾವು ಪರವಾಗಿಲ್ಲಪ್ಪ, ಏನು ಅದ್ಭುತವಾದ ಒಂದು ಅಭಿನಯವನ್ನು ಮಾಡ್ತಾರೆ, ಎಂಥ ಪ್ರತಿಭೆ ಇದೆ ಅಂತ ಹೇಳಿ ಅಂದ್ಕೊಳ್ತೀವಿ. ಆದರೆ ಸಿನಿಮಾ ಜಗತ್ತನ್ನು ಬಿಟ್ಟು ಟಿ ವಿ ಜಗತ್ತನ್ನು ಬಿಟ್ಟು ಇನ್ನೂ ಎಷ್ಟೋ ಜನ ಅದ್ಭುತ ಪ್ರತಿಭೆಗಳು ಎಲೆಮರೆಕಾಯಿನಂತಿರ್ತಾರೆ. ಅವರನ್ನೆಲ್ಲ ಹುಡುಕ್ಬೇಕು, ಅವ್ರನ್ನೂ ಕರ್ಕೊಬಂದ್ರೆ ಅವ್ರಿಗಿಂತ ಒಂದು ಸ್ಟೆಪ್ ಮೇಲೆ ಬೆಳೆಯುವ ಒಂದು ಅರ್ಹತೆ ಇರುತ್ತೆ ಅವ್ರಿಗೆಲ್ರಿಗೂ ಕೂಡ. ಸೊ ಈಗೆಲ್ಲ ಇರುವಾಗ ಅಂಥ ಪ್ರತಿಭೆಗಳಿಗೆ ಯಾಕೆ ಅವಕಾಶಗಳು ಸಿಗ್ತಿಲ್ಲ ಅಂತಕ್ಕಂಥದ್ದು ನನ್ನ ವಾದ. ಜೊತೆಗೆ ನಾನು ಮೊನ್ನೆ ಒಂದು ವಿಡಿಯೋವನ್ನು ಕೂಡ ನಾನು ಮಾಡಿದೆ. ಒಂದು ಯಾವುದೋ ಒಂದು ಹುಡುಗ ಒಂದು ಹಿಂದಿ ಸಾಂಗನ್ನು ಹಾಡ್ತಾನೆ, ಇಷ್ಟು ಅದ್ಭುತವಾಗಿ ಆಡ್ತಾನೆ ಅಂತ ಹೇಳಿದರೆ ಯಾವುದೋ ಒಂದು ಲೆಜೆಂಡರಿ ವಾಯ್ಸ್ ಥರ ಇರುತ್ತೆ ಆ ಹುಡುಗನ ವಾಯ್ಸ್. ಸೊ ಇದನ್ನೆಲ್ಲ ನೋಡ್ತಾ ಇದ್ರೆ ಆ ಹುಡುಗನಿಗೆ ಒಂದು ಡ್ರೆಸ್ಸನ್ನು ಹಾಕಿರೋದನ್ನು ನೋಡಿದ್ರೆ ಒಂಥರ ಏನೋ ಬಡತನ ಎಷ್ಟು ಕಾಡ್ತಿದೆ ಆ ಹುಡುಗನಿಗೆ ಅಂತ ಹೇಳಿ ನಮಗೆಲ್ಲ ಗೊತ್ತಾಗ್ತಾ ಹೋಗುತ್ತೆ. ಅಂಥ ಒಂದು ಬಡತನದಲ್ಲಿ ಇದ್ದರೂ ಕೂಡ ಕಲೆ ಯಾರಪ್ಪನ ಸ್ವತ್ತಲ್ಲ ಅಂತಕ್ಕಂಥದ್ದನ್ನ ನಿಜವಾಗ್ಲೂ ಕೂಡ ಪ್ರೂವ್ ಮಾಡ್ಕೊಳ್ತಾರೆ ಅಂತವ್ರು. ಸೊ ಹೀಗೆ ನಾನು ಈಗ ತೋರಿಸತಕ್ಕಂಥ ಒಂದು ಈ ವಿಡಿಯೋ ಏನಿದೆ, ಈ ವಿಡಿಯೋವನ್ನು ನಾನು ಕಂಪ್ಲೀಟಾಗಿ ನಾನು ನಿಮಗೆ ತೋರಿಸ್ತೀನಿ. ಎಷ್ಟು ಅದ್ಭುತವಾದ ಒಂದು ಗಾಯನವನ್ನು ಮಾಡಿದ್ದಾರೆ ಅಂತ ಹೇಳಿದರೆ, ಅದು ಏನೋ ಹೇಳ್ತಾರಲ್ಲ, ಯಾರೋ ಒಬ್ಬ ದೊಡ್ಡ ಸಿಂಗರ್ಗಿರಬೇಕಾದಂತಹ ಎಲ್ಲ ರೀತಿಯಾದ ಒಂದು ಕ್ವಾಲಿಫಿಕೇಷನ್ಸ್ ಇವರಿಗಿದೆ ಅಂತಲೇ ಹೇಳ್ಬೋದು. ಇವರು ಕೂಡ ಒಬ್ಬರು ಬಣ್ಣದ ಕೆಲಸ ಅಂದರೆ ಮಣ್ಣಗೆಲ್ಲ ಬಣ್ಣ ಹೊಡಿತಾರಲ್ಲ ಆ ರೀತಿಯಾದ ಒಂದು ಕೆಲಸವನ್ನು ಮಾಡ್ತಾರೆ. ಇವ್ರು ಆಡಿರ್ತಕ್ಕಂಥದ್ದು ಒಂದು ಹಿಂದಿ ಸಾಂಗು, ಅದು ತಾಳವನ್ನು ಕೂಡ ಅವರೇ ಹಾಕ್ಕೊಂಡು ಒಂದು ಸಾಂಗನ್ನು ಹೇಳಿದ್ದಾರೆ. ಆ ಸಾಂಗನ್ನು ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ನೀವೆಲ್ಲ ಏನು ಮಾಡಬೇಕು ಅಂತ ಹೇಳಿದರೆ, ಯಾರ್ಯಾರು ನಮ್ಮ ಚಾನಲ್ಗೆ ಹೊಸ್ದಾಗಿ ವಿಸಿಟ್ ಮಾಡಿರ್ತೀರೋ ಅಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ನಮ್ಮ ವಿಡಿಯೋಗಳು ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಈಗ ಆ ಸಾಂಗನ್ನು ನೋಡ್ಕೊಂಬನ್ನಿ. ಅಜಬ್ ಹೈ
ಬಂದ್ರಲ್ಲ ವೀಕ್ಷಕರ ಎಂತಹ ಒಂದು ಅದ್ಭುತವಾದ ಕಂಠ ಅಂತ ಹೇಳಿ. ನಿಜಕ್ಕೂ ಕೂಡ ಇಂಥವ್ರಿಗೆ ಅವಕಾಶಗಳು ಸಿಗಬೇಕು. ಏಕೆಂದರೆ ನಾವು ಸುತ್ತಮುತ್ತ ನೋಡ್ತಾ ಇರ್ತೀವಿ, ಎಷ್ಟೋ ಜನ ಕಲಾವಿದರು ಅಥವಾ ಏನಾದರೂ ಒಂದು ಪ್ರತಿಭೆ ಇರ್ತಕ್ಕಂಥವ್ರು ಸೈಲೆಂಟ್ ಆಗಿರ್ತಾರೆ, ಅವ್ರ ಪ್ರತಿಭೆಯನ್ನು ಈಚೆಗೆ ತರಲಿಕ್ಕೆ ಅವ್ರ ಕೈಲಿ ಆಗ್ತಿರೋದಿಲ್ಲ, ಅಂದರೆ ಯಾವುದೂ ಕೂಡ ಒಂದು ಪ್ಲಾಟ್ಫಾರ್ಮ್ಗಳು ಸಿಗ್ತಿರೋದಿಲ್ಲ. ಅಂಥದ್ರಲ್ಲಿ ನಾವೇನಾದರೂ ಒಂದು ಅಲ್ಪ ಸ್ವಲ್ಪ ಒಂದು ಪ್ರಯತ್ನವನ್ನು ಪಟ್ಟು ಅವ್ರಿಗೆ ಏನಾದರೂ ಒಂದು ಅವಕಾಶಗಳನ್ನ ಕೊಟ್ಟರೆ ಅವ್ರು ನಿಜವಾಗ್ಲೂ ಕೂಡ ಅವ್ರಿಗಿರೋ ಪ್ರತಿಭೆಯಲ್ಲಿ ಬೆಳ್ಕೊಳ್ತಾರೆ ಅಂತ ಹೇಳಿ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಅದೇ ರೀತಿಯಾಗಿ ಯಾರ್ಯಾರು ಪ್ರತಿಭೆಗಳಿರ್ತಾರೆ ಅವರೆಲ್ಲರಿಗೂ ಕೂಡ ನಿಮ್ಮ ಕೈಲಾಗಿ ಸಹಾಯವನ್ನು ಮಾಡಿ, ಏನಾದರೂ ಎಲ್ಲಾದರೂ ಆಡಿಷನ್ಗಳು ನಡೀತಿದ್ರೆ ಆ ಆಡಿಷನ್ಗಳ ಬಗ್ಗೆ ಹೇಳ್ತಾ ಇರಿ, ಅಲ್ಲಿಗೆ ಹೋಗಿ ಏನು ಅಟೆಂಡ್ ಮಾಡು ಅಂತ ಹೇಳಿ ಸಪೋರ್ಟ್ ಮಾಡ್ತೀರಿ. ಸೊ ಹಿಂಗಿದ್ದಾಗ ಏನಾಗುತ್ತೆ ಅಂತ ಹೇಳಿದ್ರೆ ಅವ್ರಿಗೂ ಕೂಡ ಒಂದು ಛಲ ಬರುತ್ತೆ, ನಮ್ಗೆ ಯಾರಾದರೂ ಒಬ್ರು ಈ ಥರ ಸಪೋರ್ಟ್ ಮಾಡಿದ್ದಾರಲ್ಲ ಅಂತ ಹೇಳಿ ತುಂಬ ಖುಷಿ ಪಡ್ತಾರೆ. ಜೊತೆಗೆ ನೆಕ್ಸ್ಟ್ ಯಾವುದೇ ಒಂದು ದೊಡ್ಡ ಲೆವೆಲಿಗೆ ಹೋದರೂ ಕೂಡ ಮೊದಲು ಯಾರು ಸಹಾಯವನ್ನು ಮಾಡಿರ್ತಾರೆ ಅಂಥವ್ರನ್ನ ಯಾವತ್ತೂ ಕೂಡ ಅವ್ರು ಮರೆಯೋದಿಲ್ಲ. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಜೊತೆಗೆ ನಿಮ್ಮಲ್ಲಿ ಯಾರೋ ಅಕ್ಕಪಕ್ಕದಲ್ಲಿ ಯಾರಾದರೂ ಈ ಥರ ಒಬ್ಬ ಟ್ಯಾಲೆಂಟ್ ವ್ಯಕ್ತಿಗಳು ಏನಾದರೂ ಇದ್ರೆ ವಿಡಿಯೋ ಮಾಡಿಬಿಟ್ಟು ನನ್ನ ಇನ್ಸ್ಟಾ ಪ್ರೊಫೈಲ್ ಲಿಂಕನ್ನು ನಾನು ಕೆಳಗಡೆ ಕೊಟ್ಟಿರ್ತೀನಿ, ಅಲ್ಲಿ ಬನ್ನಿ, ಫಾಲೋ ಮಾಡಿ, ಮೆಸೇಜ್ ಮೂಲಕ ವಿಡಿಯೋಗಳನ್ನ ಕಳಿಸಿ. ನನಗೇನಾದರೂ ಚೆನ್ನಾಗಿದೆ ಅಂತ ಹೇಳಿ ಅನಿಸಿದ್ರೆ ಖಂಡಿತವಾಗ್ಲೂ ಕೂಡ ನಾನು ಅವ್ರದ್ದನ್ನ ಇಲ್ಲಿ ಹಾಕಿ ನಾನು ತೋರಿಸ್ತೀನಿ ಅಂತ ಹೇಳಿ ಇಷ್ಟಪಡ್ತೀನಿ. ಸ್ನೇಹಿತರೆ, ಇದು ಇವತ್ತಿನ ಒಂದು ಕಾರ್ಯಕ್ರಮ. ನಾನು ಮತ್ತಷ್ಟು ಮುಂದಿನ ಒಂದು ಹೊಸ ವಿಡಿಯೋಗಳೊಂದಿಗೆ, ಮತ್ತಷ್ಟು ಹೊಚ್ಚ ಹೊಸ ಇಂಟ್ರೆಸ್ಟಿಂಗ್ ನ್ಯೂಸ್ಗಳೊಂದಿಗೆ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿವರೆಗೂ ನೀವು ನೋಡ್ತಾ ಇರಿ ನಮ್ಮ ಕಾಟಿವಿ ಕನ್ನಡ ಚಾನಲ್ ಅಂತ ಹೇಳ್ತಾ ನಾನು ನಿಮ್ಮ ಹೇಮಂತ ಬಿ. ಬಾಯ್.